ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳೇ. ಸೊ ಅಮ್ಮನ ಪ್ರೀತಿ ಅಮೃತ, ಅಪ್ಪನ ಪ್ರೀತಿ ಅದ್ಭುತ, ಗುರುವಿನ ಪ್ರೀತಿ ನಿಸ್ವಾರ್ಥ, ನಮ್ಮ ಮತ್ತು ಬಿ ಎಸ್ ಎನ್ ಎಸ್ ವಿದ್ಯಾರ್ಥಿಗಳ ಪ್ರೀತಿ ಶಾಶ್ವತ. ಸೊ ಈ ಒಂದು ಕವನ ಎಷ್ಟಾಗಿದೆ ತಪ್ಪದೇ ಕಮೆಂಟಲ್ಲಿ ತಿಳಿಸಿ ಸರ್, ಬೆಸ್ಟ್ ಆಗಿತ್ತು ನಿಮ್ಮ ಕವನ ಅಂತ. ಓಕೆ, ಸೊ ಇಲ್ಲಿ ನಿಮಗೆ ವಿದ್ಯಾರ್ಥಿಗಳೇ, ಇಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು 2021 ಆ್ಯಕ್ಚುಲಿ ಅಡ್ಮಿಷನ್ ಇಯರ್ ನಿಮ್ಮದು, ಬಟ್ 2022 ಟೈಮ್ ಆಗಿಬಿಟ್ಟಿದೆ. ಓಕೆ, ಹಾಗಾಗಿ ಇದು ಸೇಮ್ ಇದೆ. ಸೊ ನಿಮ್ಗೆ ಆದಷ್ಟು ಜಲ್ದಿ ಅಪ್ಡೇಟ್ ನೀಡ್ತಾರೆ. ಸೊ ನಾನು ಒಂದು ಡಿಸ್ಕಷನ್ ಗ್ರೂಪ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ, ಬರೀ ಚರ್ಚೆ ನಾನು ಹೇಳಿದ್ನಲ್ಲ ಅದೆಲ್ಲ ಕೂಡ ಜಾಯ್ನ್ ಆಗ್ತಾ ಇದ್ದೀರಾ, ಜಾಯ್ನ್ ಆಗಿ ಈಗ ಫೆಬ್ರವರಿ ಬರುಮಟ ಸ್ವಲ್ಪ ವೆಯ್ಟ್ ಮಾಡೋದು ಅಷ್ಟೇ. ಯಾಕಂದರೆ ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ನೀವು ಈಗ ಎಲ್ಲ ರೆಡಿ ಇತ್ತು ನಿಮ್ಗೆ, ಈಗ ಆಪ್ಷನ್ ಟ್ರಿಪ್ ಒಂದು ಕಾಲೇಜ್ ಲಿಸ್ಟು ರೆಡಿ ಮಾಡಿದ್ದೀರಾ, ಮತ್ತು ಇವಾಗ ಡಾಕ್ಯುಮೆಂಟ್ಸ್ ರೆಡಿ ಇದ್ದಾವೆ, ಏನಿಲ್ಲ ಬರೀ ಈಗ ಆ ಒಂದು ಆಪ್ಷನ್ ಟ್ರಿಪ್ ಲಿಂಕ್ ಕಳಿಸ್ತಾರೆ, ಮತ್ತು ಮೆರಿಟ್ ಲಿಸ್ಟ್ ಬಿಡ್ತಾರೆ, ಮತ್ತು ವೆರಿಫೈಡ್ ಲಿಸ್ಟ್ ಕೂಡ ಬಿಡ್ತಾರೆ. ಜಸ್ಟ್ ನೋಡ್ಕೊಳೋದು, ಮತ್ತು ಆಪ್ಷನ್ ಟ್ರಿ ಎಲ್ಲ ಮಾಡೋದು, 50-60 ಕಾಲೇಜ್ ಎಂಟರ್ ಮಾಡೋದು, ನಂತರ ನಿಮಗೆ ರಿಸಲ್ಟ್ ಬರುತ್ತೆ. ಮಾಕ್ ಅಡ್ಮಿಂಟ್ ಅಂತ, ಮಾಕ್ ಅಡ್ಮಿಂಟಲ್ಲಿ ಏನಾಗುತ್ತೆ ನಿಮಗೆ ಒಂದು ಟ್ರಯಲ್ ಇದ್ದಂಗೆ ಜಸ್ಟ್ ಅದನ್ನು ಅದು ಒಂದು 2 ವಾರ ಹಿಡಿತದೆ. ಸೊ ಆಲ್ಮೋಸ್ಟ್ ಆಲ್ ಫೆಬ್ರವರಿ 28 ನೀವು ಅಡ್ಮಿಷನ್ ಆಗ್ತೀರಾ. ಯಾಕಂದರೆ ಈಗ ಆಪ್ಷನ್ ಟ್ರಿ ಮಾಡಲಿಕ್ಕೆ ಟೈಮ್ ಹೋಗೈತಿ, 3 ರೌಂಡ್ ಇರ್ತಾವೆ, ಅಂದ್ರೆ 1ನೇ ರೌಂಡ್ ಅದು ಟ್ರಯಲ್, 2ನೇದು ಫಸ್ಟ್ ರೌಂಡ್, 3ನೇದು ಸೆಕೆಂಡ್ ರೌಂಡ್ ಅಂತ ಟೋಟಲ್ 3 ರೌಂಡ್ಸ್ ಹಂಗೆ ಇರ್ತಾವೆ. ಓಕೆ, ಸೊ ನೀವೇನು ಮಾಡಬೇಕು, ಸೆಕೆಂಡ್ ರೌಂಡಲ್ಲಿ ನೀವು ಬೇರೆ ಕಾಲೇಜ್ ಆ್ಯಡ್ ಮಾಡಲಿಕ್ಕೆ ಆಗೋದಿಲ್ಲ. ನೀವೇನು ಮಾಡೋದಿತ್ತಂದ್ರೂ ಇವಾಗ ಮಾಕ್ ಅಲಾಟ್ಮೆಂಟು ಅಥವಾ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ ನಿಮಗೆ ಆಪ್ಷನ್ ಮಾಡಿ ಕೊಡ್ತಾರೆ, ಆವಾಗ ನೀವು ಅಷ್ಟು ಕಾಲೇಜನ್ನು ಆ್ಯಡ್ ಮಾಡಬೇಕು. ಓಕೆ, ಸೊ ಹಂಗಾಗಿ ಎಲ್ಲ ಜಾಸ್ತಿ ಕಾಲೇಜ್ ಆ್ಯಡ್ ಮಾಡಿರಿ, ನಾನು ಹೇಳೋದು ಅಷ್ಟೇ. ಪ್ರೈವೇಟಿದ್ದು ಎಲ್ಲ ಹಿಂದೆ ಹಾಕ್ರಿ, ಗೌರ್ಮೆಂಟದ್ದು ಫಸ್ಟ್ ಹಾಕ್ರಿ, ಈ ರೀತಿ ಮಾಡ್ಕೊಳ್ಳಿ. ಅದ್ರಾಗೂ ನಿಮ್ಮ ಊರಲ್ಲಿ ಇರುವಂಥ ಕಾಲೇಜಸ್ಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡಿ, ಯಾಕಂದ್ರೆ ನಿಮ್ಗೆ ಸಮೀಪ ಆಗುತ್ತೆ ಅಡ್ಡಾಡಲಿಕ್ಕೆ, ಮತ್ತು ಅಲ್ಲಿ ಅದರಲ್ಲಿರುವಂಥ ಟಾಪ್ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಈ ರೀತಿ ನೀವು ತಯಾರು ಮಾಡ್ಕೊಳ್ಳಿ. ಸೊ ಅದು ಬರೋ ಮಟ್ಟ ಅದು ಬಂದ್ಮೇಲೆ ನೋಡ್ಬಿಡಂತ ಹಂಗೆ ಮಾಡಬಾರ್ದು. ಇವಾಗಲೇ ಪ್ಲ್ಯಾನ್ ಮಾಡ್ಬೇಕು ಮುಂದೆ ಏನಾಕೈತಿ, ವಿದಿನ್ 1.5 ತಾಸದಾಗ ಅಥವಾ ಇವತ್ತು ಒಂದೇ ದಿನ ಕೊಡ್ತೇವೆ, ಇಷ್ಟೊಳಗೆ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕಂತ ಹೇಳ್ತಾರೆ. ನೀವು ಥಿಂಕ್ ಮಾಡೋಕೆ ಅರ್ಧ ದಿನ ಹೋಗ್ಬಿಡುತ್ತೆ, ಮತ್ತು ಎಂಟ್ರ್ ಮಾಡೋದು ಯಾವಾಗೂ, ಮತ್ತು ನೀವು ಪದೇ ಪದೇ ಚೇಂಜ್ ಮಾಡಬೇಕಿರುತ್ತೆ. ಹಾಗಾಗಿ ಒಂದು ಪೇಪರಲ್ಲಿ ಚೆನ್ನಾಗಿ ಬರ್ಕೊಳ್ಳಿ, ಭಾಳ ಜನ ಬರೆದಿರಾ, ಎಲ್ಲರಿಗೂ ಕೂಡ ಥ್ಯಾಂಕ್ಸ್ ಅಂತ ಹೇಳ್ತೇನೆ. ಯಾಕಂದರೆ ನೀವು ಎಲ್ಲರೂ ಕೂಡ ಚೆನ್ನಾಗಿ ಬರೆದಿದ್ದೀರಾ. ಓಕೆ, ನಿಮ್ಮ ಒಂದು ಹಾರ್ಡ್ ವರ್ಕಿಗೆ ನಿಮಗೆ ದೇವರು ಚೆನ್ನಾಗಿರೋ ಕಾಲೇಜ್ ಸಿಕ್ಕೇ ಸಿಗುತ್ತೆ. ಸೊ ವಿಶ್ ವೆರಿ ಆಲ್ ದ ಬೆಸ್ಟ್ ಫಾರ್ ಯುವರ್ ಫ್ಯೂಚರ್. ನಿಮ್ಮ ಜೊತೆ ಇದ್ದಿರ್ತೀನಿ. ಸ್ಕಾಲರ್ಶಿಪ್ ಮತ್ತು ಹಾಸ್ಟೆಲ್ ಫೆಸಿಲಿಟೀಸ್ ಸ್ವಲ್ಪ ವೆಯ್ಟ್ ಮಾಡಿ, ಸ್ಕಾಲರ್ಶಿಪ್ ಮೋಸ್ಟ್ಲಿ ಎಕ್ಸ್ಟೆಂಡ್ ಆಗ್ಬೋದು ಅದು. ಸೊ ಲೆಟ್ ಸಿ ವಾಟ್ ಹ್ಯಾಪನ್ಡ್, ಯಾಕಂದರೆ ಇನ್ನೂ ಕೂಡ ಅಡ್ಮಿಷನ್ ಆಗಿಲ್ಲ ನಿಮ್ಮದು, ಹೌದಾ? ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾರೆ ಯಾರು ಕೆ ಎದವ್ರು ಮಾಡ್ತಾರೆ ಸ್ಕಾಲರ್ಶಿಪ್ ಡಿಪಾರ್ಟ್ಮೆಂಟಿಗೆ. ಓಕೆ, ಸೊ ಅದಕ್ಕೆ ಜಸ್ಟ್ ಅಟ್ಲೀಸ್ಟ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ಸೊ ದಟ್ NSP ಮತ್ತು SSP, NSP 90% ಅಬೋ, SSP 90% ಬಿಲೋ, ಅಥವಾ ಎಲ್ಲರೂ ಅಪ್ಲೈ ಮಾಡ್ಬೋದು. ಓಕೆ, ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ ಅದ ವಿದ್ಯಾರ್ಥಿಗಳ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇರ್ತೇನೆ. ಆ್ಯಂಡ್ ಥ್ಯಾಂಕ್ ಯು.